ಕಗ್ಗತ್ತಲ ಕಡು ರಾತ್ರಿಯೊಳು ಕಾರ್ಮೋಡಗಳ ಕುಪಿತದ ಕಾದಾಟದಿ ಕಡುನಾದವು ರುದ್ರ ತಾಂಡವದಂತೆ ಅಷ್ಟ ದಿಕ್ಕುಗಳಲ್ಲಿ ಆರ್ಭಟಿಸುತ್ತಿರೆ. ಕಗ್ಗತ್ತಲ ಛೇದಿಸಿ ಮುಕ್ಕಣ್ಣನ ಮೂರನೇ ಕಣ್ಣಿನ ಜ್ವಾಲೆಯ ಬೆಳಕಂತೆ ಭೂಮಂಡಲ ನಭ ಎಲ್ಲೆಡೆ ಸೌದಾಮಿನಿ ಹಬ್ಬಿ ಸಿಡಿಲು ದರಿದ್ರಿಗೆ ಅಪ್ಪಳಿಸಿದಂತೆ ಸೌದಾಮಿನಿ ತಾಂಡವಗೈಯುತ್ತಿದೆ. ಗಾಳಿಯೋ ಗಾಳಿಯೋ ಎಲ್ಲೆಲ್ಲೋ ಗಾಳಿಯೋ, ಸುಂಟರ ಗಾಳಿಯೋ ಬಿರುಗಾಳಿಯೋ ಮತ್ತೆ ಆವ ಗಾಳಿಯೋ. ವಾಯುವಿನ ನರ್ತನಕ್ಕೆ ಚರಾಚರ ಜೀವರಾಶಿಗಳ ನರನಾಡಿಯು ಬಯದಿ ಕಂಪಿಸಿ ದಿಗಿಲು ಮುಗಿಲು ಮುಟ್ಟಿದೆ. ವಾಯುವಿನ ಕುಪಿತವ ಶಮನಗೊಳಿಸಲು ಆ ವರುಣ ಭೈರವ ತಾಂಡವನಾಡುತ್ತಾ ಇಳೆಗೆ ಇಳಿಯಬೇಕಿದೆ. ಇನ್ನೊಂದೆಡೆ ಭಗೀರಥನ ಘೋರ ತಪಸ್ಸಿಗೆ ಊಗುಟ್ಟು ಅಬ್ಬರಿಸಿ ಬೊಬ್ಬಿರಿದು ಗಂಗಾಧರನ ಜಟೆಯಿಂದ ಗಂಗೆಯು ಬೋರ್ಗರಿಯುತ್ತಾ ಮಳೆಯ ರೂಪವ ತಾಳಿ ದರಿದ್ರಿಗೆ ಆರ್ಭಟಿಸುತ್ತಾ ಧುಮುಕಿರೆ. ಗಾಳಿ ಮಳೆಯ ಆರ್ಭಟಕ್ಕೆ ಉರಿಯುತ್ತಿದ್ದ ದೀವಿಗೆಯು ಆರಿದೆ. ಕಣ್ಣಿಗೆ ಕತ್ತಲೊಂದು ಬಿಟ್ಟು ಮತ್ತೇನು ಕಾಣದಾಗಿದೆ. ಇದರಲ್ಲೂ ಆ ಸೌದಾಮಿನಿ ಭಯಂಕರ ರೂಪ ತಾಳಿ ನೇತ್ರಗಳಲ್ಲಿ ಒಕ್ಕಿದಾಗ ಎನ್ನ ಕೋಮಲ ಹೃದಯವು ಕಂಪಿಸಿದೆ. ಇದಕ್ಕೆ ಸರಿಯಾಗಿ ಗುಡುಗಿನ ನಾದವು, ಮಳೆಯ ಭೈರವ ತಾಂಡವನಾದವು ಎನ್ನ ಶ್ರವಣಕ್ಕೆ ಅಪ್ಪಳಿಸಿದಾಗ ಮತ್ತಷ್ಟು ಭಯಭೀತರನ್ನಾಗಿಸಿ ನಾಳೆಯ ಸೂರ್ಯೋದಯವ ಕಂಡೆವೋ ಇಲ್ಲವೋ ಎಂಬ ಅನುಮಾನವು ಮತ್ತಷ್ಟು ಹೃದಯವ ಘಾಸಿಗೊಳಿಸಿದೆ. ಮರುದಿನ ಮುಂಜಾನೆಯಲ್ಲಿ ನೆನ್ನೆಯ ಕಠೋರ ರಾತ್ರಿಯು ಒಂದು ಕನಸೆಂದು ಮನೆ ಹೊರ ನಡೆದರೆ, ತಂಪಾದ ತಂಗಾಳಿಯು ಮೈಮನವ ಸ್ಪರ್ಶಿಸಿ ಸಂತೋಷಗೊಳಿಸಿದರೆ, ಮೂಡಣದಲ್ಲಿ ದಿನಾಕರನು ಹಿಂದೆಂದೂ ಕಾಣದ ಕಾಂತಿಯ ಚೆಲ್ಲುತ್ತಾ ವಿರಾಜಮಾನವಾಗಿದ್ದಾನೆ. ಸುತ್ತಲ ಪರಿಸರದಲ್ಲಿ ಏನೋ ಹೊಸತನ. ರಂಗು ರಂಗಿನ ಅಕ್ಕಿಯ ದಿಂಡು ಎನ್ನ ಕುಟೀರದ ಮುಂದೆ ಹಾದು ಹೊರಟಿದೆ. ಮಳೆಯ ತೇವವು ಮನೆ ಮುಂದೆ ಇರುವ ಮರದಲ್ಲಿ ಹಾರದೆ ಒಂದೊಂದೇ ಹನಿಗಳು ವಸುಧರೆಗೆ ಮುತ್ತ ನೀಡುವ ದೃಶ್ಯವು ಮನೋಮೋಹಕವಾಗಿದೆ. ಈ ದೃಶ್ಯವ ಸವಿಯುತ್ತಾ ಮುನ್ನಡೆದರೆ ಅಲ್ಲೇ ಪಕ್ಕದಲ್ಲಿ ಕೊಳೆತು ನಾರುತ್ತಿದ್ದ ಮೋರಿಯ ದುರ್ಗಂಧವು ಮಾಯವಾಗಿ ಸುಂದರ ಪರಿಮಳ ಬೀರುತ್ತದೆ. ಏನೆಂದು ನೋಡಿದರೆ ಹೂವೊಂದು ಅರಳಿ ಮುಗುಳ್ನಗುತ್ತಾ ಸುಮಧುರ ಗಂಧವ ಚೆಲ್ಲಿದೆ. ಮೋರಿಯು ಸ್ವಚ್ಛವಾಗಿ ತಿಳಿ ನೀರು ಅದರಲ್ಲಿ ಹರಿಯುತ್ತಿದೆ. ಹೀಗೆ ಮುನ್ನಡೆದು ಹೋದರೆ ನನಗೇ ಏಕೋ ನನ್ನ ಮೇಲೆ ಅನುಮಾನ. ನಾ ದಾರಿ ತಪ್ಪಿದೆನೋ ಅಥವಾ ನಾ ಹೋಗುವ ದಾರಿ ಸರಿ ಇದೆಯೇ ಎಂದು. ದಾರಿಯ ಪಕ್ಕದಲ್ಲಿದ್ದ ಮರಗಿಡಗಳಲ್ಲಿ ಏನೋ ಕಾಂತಿ. ಚಿಗುರೆಲೆಗಳು ಒಡೆದು ನನ್ನ ಅವುಗಳತ್ತ ಕರೆಯುವಂತೆ ಭಾಸವಾಗಿದೆ. ಕುಸುಮಗಳ ಅರಳಿ ಸುಮಧುರ ಗಂಧವು ಸೂಸುತ್ತಿದೆ. ದಾರಿಯೆಲ್ಲ ಪುಷ್ಪಮಯವಾಗಿದೆ. ಊರಿನ ದಾರಿ ಸ್ವರ್ಗದ ದಾರಿಯ ರೀತಿ ಕಾಣತೊಡಗಿದೆ. ಇದ ತೊರೆದು ಮುನ್ನಡೆಯಲು ಇಚ್ಛೆಯಿಲ್ಲದಿದ್ದರೂ ಮುಂದೆ ಏನಿಹುದು ಎನ್ನುವ ಕುತೂಹಲದಿ ಹೊಲದೆಡೆ ಹೆಜ್ಜೆ ಹಾಕಿದರೆ ದರಿದ್ರಿಯ ಮಣ್ಣಿನ ಕಂಪು ಎಲ್ಲೆಡೆ ಹಬ್ಬಿದೆ. ಬರಡಾಗಿದ್ದ ಬಾವಿಯಲ್ಲಿ ಗಂಗೆಯ ಕಂಡೊಡನೆ ಏನೋ ಸಂತೋಷ. ಬಳಲಿ ಬೆಂಡಾಗಿದ್ದ ಬೆಳೆಯು ಚೇತರಿಸಿ ಚೈತನ್ಯವ ಬೀರುವ ಆಸೆಯಲ್ಲಿ ಮುಗುಳ್ನಕ್ಕಿದೆ. ಹೀಗೆ ಮುನ್ನಡೆದರೆ ನನ್ನ ಹುಟ್ಟಿನಿಂದಲೂ ನಾ ಕಾಣದ ಅದ್ಭುತವು ನನ್ನ ಮುಂದಿದೆ. ಕೆರೆಯು ತುಂಬಿ ಕೋಡಿಯು ಬಿದ್ದು ಗಂಗೆಯು ಸಂಭ್ರಮದಲ್ಲಿ ಜಳ ಇಳಿದು ಹೋಗುತ್ತಿದ್ದಾಳೆ. ಈ ದೃಶ್ಯವ ಕಣ್ತುಂಬಿಕೊಳ್ಳಲು ಜನಸಮೂಹ ಸುತ್ತೂರು ಹಳ್ಳಿಗಳಿಂದ ಸಾಗರದಂತೆ ಹರಿದು ಬಂದಿದೆ. ಕೆಲವರು ಕೆರೆಯ ನೀರಲ್ಲಿ ಮಿಂದೆದ್ದು ಈಜಾಡಿದರೆ, ಇನ್ನು ಕೆಲವರು ಕೋಡಿಯ ಮೇಲೆ ಹರಿಯುವ ನೀರಲ್ಲಿ ಕುಳಿತು ಮೈಮನ ತಣಿಸುತ್ತಿದ್ದಾರೆ. ಇನ್ನು ಕೆಲವರು ಗಂಗೆಗೆ ಪೂಜೆ ಸಲ್ಲಿಸಿ ತಮ್ಮ ಭಕ್ತಿಯ ತೋರಿಸುತ್ತಿದ್ದರೆ, ಕೆಲವರು ನೀರಿಗಿಳಿದು ದಡದ ಮೇಲಿಂದಲೇ ಈ ಎಲ್ಲ ದೃಶ್ಯವ ತಮ್ಮ ನಯನಗಳಲ್ಲಿ ಸೆರೆ ಹಿಡಿಯುತ್ತಾ ಖುಷಿಯಲ್ಲಿ ತೇಲಿದ್ದಾರೆ. ಇದು ಊರ ಕಥೆಯಾದರೆ, ಮಳೆಯಿಂದ ಗಂಗೆಯು ಬನವನ್ನೆಲ್ಲ ಹಸಿರಾಗಿಸಿ ಮುನ್ನುಗ್ಗಿರೆ ಚರಾಚರಗಳು ವರ್ಷನ ಆಗಮನಕ್ಕೆ ಮರು ಚೈತನ್ಯವ ಪಡೆದು ಸಂತೋಷದಿ ಕುಣಿದಾಡಿದರೆ ವನವೆಲ್ಲ ಕಂಗೊಳಿಸುತ್ತಿದೆ. ಇದು ಕಾಡಕತೆ. ಎಲ್ಲೆಲ್ಲೂ ಸಡಗರ ಸಂಭ್ರಮ. ವರುಣನ ಆಗಮನದಿ ಮನೆ ಮಾಡಿದೆ. ಈಗ ನನಗೆ ಅನಿಸುವುದೇನೆಂದರೆ, ಮಂಕುತಿಮ್ಮನ ಕಗ್ಗಗಳ ಪಿತಾಮಹರಾದ DVG ಅವರು ಹೇಳಿದಂತೆ, ಮಳೆಯಿಂದ ಉಂಟಾಗುವ ಸಂಭ್ರಮವ ಪಡೆಯಬೇಕಾದರೆ ಮಳೆಯ ಕುಪಿತದ ರೌದ್ರವ ತಾಳ್ಮೆಯಿಂದ ಧೈರ್ಯದಿಂದ ಧೃತಿಗೆಡದೆ ಎದುರಿಸಬೇಕಾಗುತ್ತದೆ. ಇದು ಮಳೆಯ ಕುರಿತು ಮತ್ತು ಜೀವನದ ಕುರಿತು ಒಂದು ಕತೆ. ಇದಕ್ಕೆ ಸ್ಫೂರ್ತಿ ಶ್ರೀರಾಮಾಯಣಂ ದರ್ಶನಂ ಉಣಬಡಿಸಿದ ಶ್ರೀ ಕುವೆಂಪು ಅವರ ಮಳೆ ಕುರಿತು ಬರೆದ ಒಂದು ಕವಿತೆ ಮತ್ತು ಶ್ರೀ DVG ಅವರ ನುಡಿಮುತ್ತುಗಳು. ಇಂತಿ ನಿಮ್ಮ ಅರಳೀಕೆರೆ ನಾಗೇಶ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.